ಸ್ವಯಂ ಟೈಮ್ಸ್ನ ಎಲ್ಲ ವೀಕ್ಷಕರಿಗೆ ನಿಮ್ಮ ವಸಂತ್ ಕುಮಾರ್ ಮಾಡುವ ವಂದನೆಗಳು. ರಾಜ್ಯ ವಿಧಾನಸಭಾ ಚುನಾವಣೆಯ ಪೂರ್ವಭಾವಿಯಾಗಿ ನಿಮ್ಮ ಸ್ವಯಂ ಟೈಮ್ಸ್ ಹಮ್ಮಿಕೊಂಡಿರುವ ರಾಜಕೀಯ ವಿಶೇಷ ಸಂಚಿಕೆ. ಇವತ್ತು ನಾವು ಕಾರ್ಕಳದಲ್ಲಿ ಓರ್ವ ವಿಶೇಷ ವ್ಯಕ್ತಿಯನ್ನು ತಮಗೆ ಮಾತುಕತೆ ಮಾಡಲಿಕ್ಕಿದ್ದೇವೆ. ಕಳೆದ 63 ವರ್ಷಗಳಿಂದ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಓರ್ವ ಸಕ್ರಿಯ ಕಾರ್ಯಕರ್ತನಾಗಿ ಬೆಳೆದು ಕಾರ್ಕಳದಲ್ಲಿ ಒಂದು ರೀತಿಯಲ್ಲಿ ಕಿಂಗ್ ಮೇಕರ್ ಎಂದೇ ಪ್ರಸಿದ್ಧ ಆಗಿರುವ ಬೋಳ ಪ್ರಭಾಕರ್ ಕಾಮತ್ರನ್ನು ನಾವು ಒಂದಷ್ಟು ಹೊತ್ತು ಮಾತಾಡಲಿಕ್ಕಿದ್ದೇವೆ. ಇದು ಸ್ವಯಂ ಟೈಮ್ಸ್ ವಿಶೇಷ. ಪ್ರಭಾಕರ್ ಕಾಮತ್ರೆ, ನೋಡಿ, ಆ ಕಾಲಘಟ್ಟ ಹೇಳಿದ್ರೆ ಆಗ ವಾಹನಗಳು ಇರಲಿಲ್ಲ, ವಾಹನಗಳ ಸಂಖ್ಯೆ ಇಲ್ಲ, ಕಡಿಮೆ. ನೀವು ಆಗ ಈಗ ಕಾರ್ಯಕರ್ತರನ್ನು ಭೇಟಿ ಆಗಬೇಕು, ಹಳ್ಳಿಗಳಲ್ಲಿ ಸುತ್ತಾಟ ಮಾಡಬೇಕು, ಯಾವ ರೀತಿ ಸುತ್ತಾಟ ಮಾಡ್ತಿದ್ದೀರಾ? ಒಂದು ಮುಖ್ಯವಾಗಿ ನಾವು ಸೈಕಲ್ನಲ್ಲಿ ಹೋಗ್ತಿದ್ದೆವು. ಸೈಕಲಲ್ಲಿ? ಸೈಕಲ್ನಲ್ಲಿ. ಎಷ್ಟು ದೂರ ಹೋಗ್ತಿದ್ರಿ ಸಾಧಾರಣ ಕಾರ್ಕಳದಿಂದ? ಕಾರ್ಕಳದಿಂದ ಒಂದು ಸೈಕಲ್ನಲ್ಲಿ ಆದರೆ ಒಂದು ಕಾರ್ಕಳ ತಾಲೂಕು ಪಂಚಾಯತ್ ಇದು ಜಿಲ್ಲಾ ಪಂಚಾಯತ್ನಷ್ಟಾದರೂ ಸೈಕಲ್ ನೋಡಿದೆ. ಅದು ಬೇಡ ಬೇಗ. ಈ 67-68 ಮೋಟ್ರ್ ಬೈಕೆಲ್ಲ ಬಂತು. ನನ್ನ ಹತ್ರ ಮೋಟ್ರ್ ಬೈಕ್ ಒಂದು ಯಾವುದಿತ್ತು? ಆಗ ರಾಜದೂತದಲ್ಲಿ ಒಂದು ಮೋಟ್ರ್ ಬೈಕ್ ಇತ್ತು. ಇದರಲ್ಲಿ ಎಲ್ಲ ಕಡೆಯಲ್ಲಿ ನಾನು ಇದರಲ್ಲಿ ಸಂಚಾರ ಮಾಡ್ತಿದ್ದೆ. ಎಲ್ಲ ಕಡೆಯಲ್ಲಿ, ಹಳ್ಳಿಗಳಲ್ಲಿ. ಪ್ರತಿ ನಾನು ಕಾರ್ಕಳ ಕ್ಷೇತ್ರದಲ್ಲಿ ಕೆಲಸ ಮಾಡದೇ ಇರುವಂಥ ಹಳ್ಳಿಗಳು ಇಲ್ಲ. ಉಲ್ಟಾ ಎರಡನೇ ಸರ್ತಿ ಬೇರೆ ಕಡೆಯಲ್ಲಿ ಇರ್ಬೇಕಾದ್ರೆ ಕಾರ್ಯಕರ್ತರು ಇಲ್ಲ ಅಂತ ಹೇಳಿದರೆ, ಯಾಕೆಂದರೆ ಅವಾಗ ಕುಂದಾಪುರ ಬ್ರಹ್ಮಾವರ ಇಲ್ಲೆಲ್ಲ ಜನಸಂಘದ ಒಂದು ಕ್ಯಾಂಡಿಡೇಟ್ ಹಾಕಿ ಬ್ರಹ್ಮಾವರ ಕಾನ್ಸ್ಟಿಟ್ಯೂನ್ಸಿ ಇತ್ತು. ಅವಾಗ ಬೆಂಗಳೂರು ಇರಲಿಲ್ಲ, ಬ್ರಹ್ಮಾವರ ಕಾನ್ಸ್ಟಿಟ್ಯೂನ್ಸಿ, ಬಹುಶಃ ಕಾಪು ಇರಲಿ, ಕಾಪು ಇತ್ತ ಗೊತ್ತಿಲ್ಲ, ನನ್ನಲ್ಲಿಲ್ಲ. ಆ ಸಮಯದಲ್ಲಿ ಅಲ್ಲಿಗೆ ಹೋಗಿ ಕಾರ್ಯಕರ್ತರ ಕೊರತೆ ಇರುವಾಗ ಕಾರ್ಕಳದಿಂದ ಕಾರ್ಯಕರ್ತರು ಆಕ್ಸೆಸ್ ಜಾಸ್ತಿ. ಅದೊಂದು ಗ್ರೂಪ್ ಇಟ್ಕೊಂಡು ಅಲ್ಲಿ ಎಲೆಕ್ಷನ್ ಸಮಯದಲ್ಲಿ ಮಾತ್ರ ಡೋರ್ ವರ್ಕಿಗೆ ಹೋಗ್ತಿದ್ದೆವು. ಹಣದ ವಿಷಯ ಅಂಥದ್ದೇ ಇಲ್ಲ ಅವಾಗ. ನಾವು ಕೊಡೋದು ಅಂತದೇಳಿ ನಮ್ಮ ಕಾರ್ಯಕರ್ತರಿಗೆ ಒಂದು ಬಾಳೆಹಣ್ಣು, ಎರಡು ಬಾಳೆಹಣ್ಣು, ಒಂದಿಷ್ಟು ಅವಲಕ್ಕಿ, ಸ್ವಲ್ಪ ಬೆಲ್ಲ, ಇಷ್ಟನ್ನು ಒಂದು ಕಟ್ಟಿಕೊಂಡು ಕೊಡುವಂಥದ್ದು ಒಂದು ಕ್ರಮ ಇತ್ತು ಅವಾಗ. ದುಡ್ಡು ಯಾರು ಕೊಡು? ದುಡ್ಡು ಯಾರು ಹತ್ರ ಇರುವಂಥದ್ದೇಳಿ ಇದು ಪ್ರಶ್ನೆ ಇಲ್ಲ. ಆ ದುಡ್ಡಿನ ಪ್ರಶ್ನೆ ನಮಗೆಲ್ಲ ಕಾಣಲಿಲ್ಲ. ಇನ್ನು ನನಗೆ ನೆನಪಿನಲ್ಲಿಲ್ಲ ದುಡ್ಡು ತೆಗೆದುಕೊಂಡಂಥ ವಿಷಯ ನಾವು ಕೆಲಸ ಮಾಡಿದಂತ ಹೇಳಿಲ್ಲ. ಅದಕ್ಕಿಂತ ಜಾಸ್ತಿ ಹೇಳೋದಂತಾದರೆ ಕಡೆಗೆ ನಮಗೆ ಅಂತ ಹೇಳಿದರೆ ನಾವು ಸುರಿಗೆ ರಾಜಕೀಯದಲ್ಲಿ ನಮಗೆ ಅಂತ ಕೆಲಸ ಅಂತ ಹೇಳಿದರೆ ಸಂದರ್ಭ ರಸ್ತೆಯಲ್ಲಿ ಬರೀ ಗೋಡೆಯಲ್ಲಿ ಬರೆಯುವಂಥದ್ದು. ಆವಾಗ ದಾಮರ್ ರಸ್ತೆ ಸರಿ ಆಗಿರಲಿಲ್ಲ, ಕೆಲವು ಕಡೆಯಲ್ಲಿ ದಾಮರ್ ಇತ್ತು, ಅದರಲ್ಲಿ ನಾವು ಪೇಂಟಿನಿಂದ ಬರೀತಿದ್ದೆವು. ಎರಡನೇ ಸ್ವಲ್ಪ ಪ್ರಮೋಷನ್ ಸಿಕ್ಕಿತ್ತು, ಗೋಡೆಗೆ ವಾಲ್ ಪೋಸ್ಟರ್ ಹೊಡೆಯುವಂಥ ಒಂದು ಪ್ರಮೋಷನ್ ಅದು ನಮಗೆ, ವಾಲ್ ಪೋಸ್ಟರ್ ಹೊಡೆಯುವಂಥದ್ದು ಪ್ರಮೋಷನ್. ಮೂರನೇ ನಮಗೆ ಡೋರ್ ವರ್ಕ್ ಮಾಡುವಂಥದ್ದು ಪ್ರಮೋಷನ್. ಒಂದು ಲೆಕ್ಕ ಆಗ ಕಾರ್ಯಕರ್ತರು ಎಲ್ಲಿಂದ ಹೇಗೆ ಎದ್ರು ಅಂತ ಹೇಳಿದರೆ ಅದು ಅದರಲ್ಲಿ ಸಹ ಉತ್ತೀರ್ಣ ಆದಮೇಲೆ ನಮಗೆ ಎಂಥದ್ದು ಕೇಳುವಂತ ಹೇಳಿದರೆ ಮೈಕಿನಲ್ಲಿ ಕಾರ್ನಲ್ಲಿ ಬೊಬ್ಬೆ ಹೊಡೆಯುವಂಥದ್ದು. ಮೈಕ್ ಹಿಡಿದು ಕಾರ್ನಲ್ಲಿ ಒಂದು ಅನೌನ್ಸರ್ ಬೇಕು, ಸ್ವಲ್ಪ ಹೋಯಿತು. ನೀವು ಅನೌನ್ಸ್ ಮಾಡ್ತಿದ್ರಿ? ಮಾಡ್ತಿದ್ರೆ ಅದರಂಥದ್ದು ಪ್ರಮೋಷನ್ ಅಂತ ಹೇಳಿದೆ. ಕಾರ್ನರ್ ಮೀಟಿಂಗ್ ಯಾವಾಗ ನಮ್ಮ ಹತ್ರ ಈ ಮೈಕ್ ಕೊಟ್ಟಿತು, ಜನ ಸೇರಿದ್ದಲ್ಲೇ ಕಾರ್ನಲ್ಲಿ ಹೋಗ್ತಿದ್ದೆವು ಅವಾಗ. ಈ ಅಷ್ಟು ಇರುವಾಗ ಅದ್ರ ಮುಂಚೆ ನಾನು ತುತ್ತೂರಿ ಇಟ್ಕೊಂಡು ಸಮಯದ ಬೈಕ್ನಲ್ಲಿ ಹೋಗಿ ಜನ ಸೇರಿದ್ದಲ್ಲಿ ಕಾರ್ನರ್ ಮೀಟಿಂಗ್ ನಂದು ತುತ್ತೂರಿ ಬಂದು ಇದರಲ್ಲಿ ಎಲ್ಲರಿಗೆ ಕೇಳುವ ಹಾಗೆ ಅದು ಸಮಯ ಊದಿ ಅದ್ರ ಮೇಲೆ ಸುತ್ತೂರಿನ ಭಾಷಣ. ಈಗ ಒಂದು 100 ಜನ ಅಲ್ಲಿ ಸೇರಿದಾರಂತ ಹೇಳಿದ್ರಂತ ಆದರೆ ಮೈಕೆಲ್ಲ ತುತ್ತೂರಿಯಿಂದ ತುತ್ತೂರಿ ಹಿಡ್ಕೊಂಡು ಮಾತಾಡೋದು ಆಗೊಂದು ತುತ್ತೂರಿ ಹೇಳಿತ್ತು. ರಾಜಕೀಯದ ನಾನೊಂದು ಯಾವ ರೀತಿ ಇತ್ತು ಅಂತ ಕಾಲಘಟ್ಟಗಳು ಮುಂಚೆ ಇನ್ನೊಂದು ಸ್ವಲ್ಪ ಮೇಲೆ ಹೋಯಿತು. ಕಾರ್ನರ್ ಮೀಟಿಂಗ್ನಲ್ಲಿ ಸ್ಟೇಜ್ ಹಾಕ್ಲಿಕ್ಕೆ ಶುರು ಮಾಡಿತ್ತು. ಬರೀ ಅಲ್ಲಿ ಮಾರ್ಗದ ಬದಲಿ ಕುರ್ಚಿ ಮೇಜ್ ಇಟ್ಕೊಂಡು ಸಾಧಾರಣ ಮಟ್ಟಿಗೆ ಸ್ವಲ್ಪ ಭಾಷಣ ಏನಾದರೂ ಇದ್ದಂಥ ವಿಷಯವನ್ನು ಹೇಳುವಂಥದ್ದು ಜನರ ಎಲ್ಲಿ ಸೇರಿದ ಒಟ್ಟಾಗಿ ಪ್ರಚಾರ ಯಾವುದೇ ರೀತಿಯ ಪ್ರಚಾರ ಮಾಡಲಿಕ್ಕೆ ಅದು ನಮಗೆ ಏನು ಯಾವುದೇ ಸಮಯದ ಮಿತಿರಲಿಲ್ಲ. ಹೀಗೆ ನಂದು ರಾಜಕೀಯದಲ್ಲಿ ಅಂಥದ್ದು ಕೆಲಸ ಮಾಡಿದೆ. ನಿಖರ ಹಾಗೂ ಸ್ಪಷ್ಟ ಸ್ಥಳೀಯ ಸುದ್ದಿಗಳಿಗಾಗಿ ವೀಕ್ಷಿಸಿ ಸ್ವಯಂ ಟೈಮ್ಸ್ ಕಾರ್ಕಳ.